ಹಾಯ್ ಫ್ರೆಂಡ್ಸ್, ಹೇಗಿದೆ ನಮ್ಮ ಹೆಲಿಕಾಪ್ಟರ್? ಹಿಂದೊಮ್ಮೆ ನಾನು ವಾಚ್ ಮತ್ತು ಫ್ಯಾನ್ ಮಾಡೋದನ್ನು ತೋರಿಸಿದ್ದೆ, ಗಿರಿಗಿಟ್ ಅಂತ ಹೇಳ್ತಾರೆ. ಇವತ್ತು ನಾನು ಹೆಲಿಕಾಪ್ಟರ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ನೋಡಿ, ನಾನು ತೆಂಗಿನ ಗರಿ 8 ತಗೊಂಡಿದ್ದೀನಿ. ಅಂದರೆ ಒಂದು ವರ್ಟಿಕಲ್ ಆಗಿ 2, ಹಾರಿಜಾಂಟಲ್ ಆಗಿ 6 ಇಡಬೇಕು. ಅದನ್ನು ಇಡುವ ಕ್ರಮ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ. ಅದನ್ನು ಸ್ವಲ್ಪ ನೋಡಿ, ಅದರ ಒಳಗೆ ಹಾಕೋದು, ಒಂದನ್ನು ಉಲ್ಟಾ ಪಲ್ಟಾ ಮಾಡಿ ಇಡೋದು ಅಷ್ಟೇ. ಅದನ್ನು ಹಾಗೆ ಹಾಕ್ಕೊಂಡು ಈಚೆದ್ದನ್ನು ಪೂರ್ತಿ ತಗೊಂಡು ಹೋಗೋದು ನೋಡಿ ಅದರೊಳಗೆ. ಆಮೇಲೆ ಅದನ್ನು ಮಿಡ್ಲಲ್ಲಿ ಹಾಕೋದು ಅದರದ್ದು ನೋಡಿ, ಆ ಥರ. ಆಮೇಲೆ ಈಚೆ ಕಡೆಯಿಂದಲೂ ಕೂಡ ಹಾಗೆ ಮಾಡ್ಕೊಂಡು ಬರೋದು. ಆಮೇಲೆ ಅದನ್ನು ಟೈಟ್ ಮಾಡಿದರೆ ಆಯಿತು. ಅಂದರೆ ಈಚೆ ಸೈಡಿನದ್ದನ್ನು ನಾವು ಅದರ ಪೂರ್ತಿ ಒಳಗೆ ತಗೊಂಡು ಹೋಗಿ ನೋಡಿ ಅದರ ಮಿಡ್ಲಲ್ಲಿ ಹಾಕಬೇಕು ಅದನ್ನು. ಆಮೇಲೆ ಆಚೆದ್ದನ್ನು ಇದನ್ನು ಪೂರ್ತಿ ಮಿಡ್ಲಲ್ಲಿ ತಗೊಂಡು ಹೋಗೋದು. ಇದು ನೋಡಿ ಅದರ ಒಳಗೆ ಪೂರ್ತಿ ಹಾಗೆ ಹೋಗಬೇಕು. ಹಾಗೆ ಆಚೆ ಸೈಡಿಂದ ಇಡುವಾಗ ಅದನ್ನು ಇಲ್ಲಿ ಹೇಗೆ ಮಾಡಿದ್ದೀರಾ ಅದನ್ನು ಆ ಸೈಡಿಂದ ಮಾಡ್ಕೊಂಡು ಬಂದರೆ ಆಯಿತು. ಆಮೇಲೆ ನೋಡಿ ಅಲ್ಲಿ ಲೂಸ್ ಆಗಿದ್ದನ್ನೆಲ್ಲ ಟೈಟ್ ಮಾಡಿದರೆ ಆಯಿತು. ಆಚೆದ್ದನ್ನು ನೋಡಿ ಎಳ್ಕೋಬೇಕು, ಆವಾಗ ಟೈಟ್ ಆಗುತ್ತೆ ನೋಡಿ. ಟೈಟ್ ಆಯಿತು ಇವಾಗ. ಆಮೇಲೆ ಏನು ಮಾಡಬೇಕು, ಎಲ್ಲವನ್ನು ಬಿಡಿಯಾಗಿ ಟೈಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಬಿಚ್ಚಿ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ನಾನು ಟೈಟ್ ಮಾಡ್ಕೋತಾ ಇದ್ದೀನಿ. ಎಲ್ಲವನ್ನು ಈ ಥರ ಎಳ್ಕೊಂಡ್ರೆ ಆಯ್ತು, ಅದು ಟೈಟ್ ಆಗುತ್ತೆ ಇವಾಗ ಈಚೆ ಸೈಡಿದ್ದು ಮತ್ತು ಆಚೆ ಸೈಡಿದ್ದು ನೋಡಿ ಉಳಿದಿದೆಯಲ್ಲ, ಅದನ್ನು ಒಟ್ಟು ಮಾಡಿ ನೋಡಿ. ಅದನ್ನು ಆಚೆ ತಗೊಂಡು ಬರ್ತಾ ಇದ್ದೇನೆ ನಾನು. ನೀವು ಕೂಡ ಅದೇ ಥರ ಮಾಡ್ಕೋತಾ ಬನ್ನಿ. ಇದನ್ನು ಈಚೆ ಸೈಡಿಗೆ. ಆಮೇಲೆ ಅಲ್ಲಿ ಗುರುತಿದೆಯಲ್ಲ, ಅದಕ್ಕೆ ನಾವು ಸೇರಿಸ್ಕೊಂಡು ಬಂದರೆ ಆಯಿತು ಅಷ್ಟೇ. ಜಾಯಿಂಟ್ ಮಾಡಿಕೊಂಡು ನೋಡಿ, ಅದರ ಅಚ್ಚೆಲ್ಲ ಇದೆಯಲ್ಲ ಅದರೊಳಗೆ ನೋಡಿ, ಅದರೊಳಗೆ ಹಾಕ್ತಾ ಬನ್ನಿ. ಆವಾಗ ಇನ್ನೂ ಟೈಟ್ ಆಗುತ್ತೆ. ಸಾಧ್ಯವಾದಷ್ಟು ಸೇರಿಸ್ತಾ ಬನ್ನಿ. ಆಮೇಲೆ ಸ್ವಲ್ಪ ಜಾಸ್ತಿ ಉಳಿದರೆ ಅದನ್ನು ಕಟ್ ಮಾಡಿದರೆ ಆಯಿತು. ನಾನು ಕೊನೆಯಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡೆ ಅಷ್ಟೇ. ನೋಡಿ ಮಿಡ್ಲಿದ್ದೆಲ್ಲ ಆಗ್ತಾ ಬಂತು, ಆಯ್ತು. ಇನ್ನು ಆಮೇಲೆ ಆಚೆ ಈಚೆ ಉಳಿಯುತ್ತಲ್ಲ, ಅದನ್ನು ನೋಡಿ ನಾನು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಕಟ್ ಮಾಡ್ತಾ ಇದ್ದೇನೆ ಅದು ಜಾಸ್ತಿ ಅದನ್ನು. ಇವಾಗ ನೋಡಿ ಆಚೆ ಈಚೆ. ಇವಾಗ 2 ತಗೊಳ್ಳಿ. ಆಮೇಲೆ ಮಧ್ಯದನ್ನು ತಗೊಂಡೋಗಿ ನೋಡಿ ಆ ತೂತಿಗೆ ಹಾಕಿ ಅದನ್ನು ಟೈಟ್ ಮಾಡಿ. ಅದೇ ಥರ ಆಚೆ ಸೈಡ್ ಕೂಡ ಟೈಟ್ ಮಾಡಿದರೆ ಆಯಿತು. ಜಾಸ್ತಿ ಉಳಿದದನ್ನು ಅದಕ್ಕೆ ನೋಡಿ ಆ ಅಚ್ಚಿಗೆಲ್ಲ ಜಾಯಿಂಟ್ ಮಾಡ್ತಾ ಬನ್ನಿ. ಆವಾಗ ಪೂರ್ತಿ ರೆಡಿ ಆಗುತ್ತೆ, ಸರಿ ಆಗುತ್ತೆ ನೋಡಿ. ಆ ಉದ್ದ ಇರುವಂಥದ್ದನ್ನು ಆ ಅಚ್ಚಿಗೆಲ್ಲ ಸೇರಿಸ್ತಾ ಹೋದರೆ ಆಯಿತು. ಆಚೆ ಸೈಡ್ ಕೂಡ ಹಾಗೆ ಮಾಡಿದರೆ ಆಯಿತು. ನಾವು ಮೊದಲು ಏನು ಮಾಡಿದ್ದೇವೆ ಅದೇ ಪ್ರೊಸೀಜರ್ ರಿಪೀಟ್ ಮಾಡಿ. ಆವಾಗ 2 ಸೈಡ್ ಕೂಡ ಟೈಟ್ ಆಗುತ್ತೆ. ಫ್ರೆಂಡ್ಸ್, ನಿಮ್ಮಲ್ಲಿ ಯಾರಾದರೂ ಹೊಸಬರಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಕ್ಕೆ ಸದಾ ಸ್ವಾಗತವಿದೆ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ ಕಮೆಂಟ್ ಮಾಡಿ, ಇಲ್ಲಾಂದರೆ ಅದು ಸ್ಪ್ಯಾಮ್ ಆಗುತ್ತೆ. ನಿಮಗೆ ಅದನ್ನು ಜಾಯಿಂಟ್ ಮಾಡೋದಕ್ಕೆ ಕಷ್ಟ ಆದರೆ ಈ ಥರ ನೋಡಿ ಸ್ವಲ್ಪ ಕಟ್ ಮಾಡಿ. ಆಮೇಲೆ ನೋಡಿ ಜಾಯಿಂಟ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ ನೋಡಿ. ಬಾಡಿ ರೆಡಿ ಆಯ್ತು ಇವಾಗ. ಈಗ ಅದಕ್ಕೆ ಒಂದು ಬಾಲ ಮಾಡುವ. ಅದಕ್ಕೆ ಒಂದು ದೊಡ್ಡ ಗರಿ ತಗೋಬೇಕು. ಆಮೇಲೆ ನೋಡಿ ಅದರ ತುದಿಯನ್ನು ಈ ಥರ ಒಂಥರ ಜಾಯಿಂಟ್ ಮಾಡ್ಕೋಬೇಕು ನೋಡಿ, ಆ ಥರ ಮಾಡಿ. ಆಮೇಲೆ ಅದನ್ನು ಕಟ್ ಮಾಡ್ಕೋಬೇಕು. ಅದು ಎಷ್ಟು ಉದ್ದ ಇದೆ ನೋಡಿ, ಈ ಥರ ಇಟ್ಬಿಟ್ಟು ಅದನ್ನು ಸ್ವಲ್ಪ ಮುಂದಕ್ಕೆ ಒಂದು 2 ಇಂಚು ಜಾಸ್ತಿ ತಗೊಂಡು ಕಟ್ ಮಾಡಿ. ಆಮೇಲೆ ಅದರ ಉದ್ದದ ನೋಡಿ ಆ ಕಡ್ಡಿಯನ್ನು ಕೂಡ ಸ್ವಲ್ಪ ಕಟ್ ಮಾಡ್ಕೋಬೇಕು. ಆಮೇಲೆ ಆ ಕಡ್ಡಿಯಿಂದಲೇ ಅದರ ಮಿಡ್ಲಿಗೆ ಚುಚ್ಚಿ, ಹಿಂದುಗಡೆಯಿಂದ ಚುಚ್ಚಿ ಆಚೆ ಮತ್ತು ಈಚೆ ಸೈಡ್ ಇರುವಂಥ ಎಲೆಗಳನ್ನು ಅದು ಜಾಯಿಂಟಿಗೆ ಸೇರಿಸ್ತಾ ಬನ್ನಿ. ಆವಾಗ ಗಟ್ಟಿಯಾಗುತ್ತೆ, ನಮಗೆ ಬಾಲ ಕಾಣಿಸುತ್ತೆ ನೋಡಿ. ಹೆಲಿಕಾಪ್ಟರ್ ರೆಡಿ ಆಯಿತು. ನಾನು ಫ್ಯಾನ್ ತೋರಿಸಿಲ್ಲ, ಅದಕ್ಕಿಂತ ಮುಂಚಿನ ವೀಡಿಯೋದಲ್ಲಿ ಹಾಕಿದ್ದೇನೆ ನಾನು, ದಯವಿಟ್ಟು ಅದನ್ನು ನೋಡಿ. 2 ಚಿಕ್ಕ ಬಾಲಕ್ಕೂ ಒಂದು ಚಿಕ್ಕ ಫ್ಯಾನ್ ಹಾಕಿದ್ದೇನೆ ನೋಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಪೂರ್ತಿ ನೋಡಿ ಕಮೆಂಟ್ ಮಾಡಿ. ವಂದನೆಗಳು.